ಬಿಜೆಪಿ ಪಕ್ಷದಲ್ಲಿ ನೋಡಿದ್ರೆ ಕಳೆದ 6 ತಿಂಗಳಲ್ಲಿ 3 ರಾಜ್ಯಗಳ 4 ಸಿಎಂ ಅನ್ನು ಬದಲಾವಣೆಯನ್ನ ಮಾಡಲಾಗಿತ್ತು ದೊಡ್ಡ ಬದಲಾವಣೆಯ ಪರ್ವವೇ ಆ ಒಂದು ಬಿರುಗಾಳಿನೇ ಎದ್ದಿತ್ತು ಬಿಜೆಪಿ ಪಕ್ಷದಲ್ಲಿ ಈಗ ಒಂದು ಪಂಜಾಬ್ ನಲ್ಲೂ ಕೂಡ ಅದೇ ರೀತಿಯಾದಂತ ಒಂದು ಮಾಹಿತಿ ಲಭ್ಯವಾಗ್ತಿದೆ ಕಾದು ನೋಡಬೇಕು ಇನ್ನ ಲಸಿಕೆ ಅಭಿಯಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋಣ ಲಸಿಕೆ ಅಭಿಯಾನದಲ್ಲಿ ಭಾರತ ಮಹತ್ವದ ಸಾಧನೆಯನ್ನ ಮಾಡಿದೆ ಒಂದೇ ದಿನ ದೇಶದಲ್ಲಿ 2.5 ಕೋಟಿ ರೂಪಾಯಿ ಸಾರಿ 2.5 ಕೋಟಿ ಡೋಸ್ ಲಸಿಕೆಯನ್ನ ನೀಡಲಾಗಿದೆ ವಿಧಾನಸೌಧದಲ್ಲಿ ಆರೋಗ್ಯ ಸಚಿವ ಸುಧಾಕರ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು ರಾಜ್ಯದಲ್ಲಿ 30 ಲಕ್ಷ ಡೋಸ್ ಗುರಿಯನ್ನ ಹೊಂದಲಾಗಿತ್ತು ಆದರೆ ನಿನ್ನೆ ರಾಜ್ಯದಲ್ಲಿ 29.50 ಲಕ್ಷ ಡೋಸ್ ಲಸಿಕೆಯನ್ನ ನೀಡಲಾಗಿದೆ ಅದರೂ ಕೂಡ ದೇಶದಲ್ಲೇ ಅತಿ ಹೆಚ್ಚು ಲಸಿಕೆಯನ್ನ ನೀಡಿರುವಂತ ಕೀರ್ತಿಗೆ ಕರ್ನಾಟಕ ಪಾತ್ರವಾಗಿದೆ ಕರ್ನಾಟಕ ದೇಶದಲ್ಲೇ ಹೆಚ್ಚು ಲಸಿಕೆಯನ್ನ ನೀಡಿ ಮಾದರಿಯಾಗಿರುವಂತದ್ದು ಆ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ ವಿಧಾನಸೌಧದಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎಷ್ಟು ಕೊಡಲಾಗಿದೆ ಡೋಸ್ ಅನ್ನು ನಿನ್ನೆ ಮಹಾ ಅಭಿಯಾನದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಬಿಚ್ಚಿಟ್ರು ಭಾರತದಲ್ಲೇ ಅತಿ ಹೆಚ್ಚು ಡೋಸ್ ಅನ್ನು ಕರ್ನಾಟಕದಲ್ಲಿ ನೀಡಲಾಗಿರುವಂತದ್ದು ಅದು 29.50 ಲಕ್ಷ ಡೋಸ್ ಅನ್ನು ಕರ್ನಾಟಕದಲ್ಲಿ ನೀಡಲಾಗಿದೆ ಟೋಟಲ್ ಆಗಿ ಭಾರತದಲ್ಲಿ 2.5 ಕೋಟಿಗೂ ಹೆಚ್ಚಿನ ಲಸಿಕೆಯನ್ನು ನೀಡಲಾಗಿದೆ ನಿನ್ನೆ ದಿನ ನಾವು ಇಡೀ ದೇಶದಲ್ಲಿ ಲಸಿಕಾ ಮಹಾ ಅಭಿಯಾನವನ್ನು ಮಾನ್ಯ ಪ್ರಧಾನಮಂತ್ರಿಗಳ ಜನ್ಮದಿನದ ಪೂರಕವಾಗಿ ಅವರಿಗೆ ಗೌರವವನ್ನು ಮತ್ತು ಅವರು ಇವತ್ತು ಏನು ಒಂದು ನಾಯಕತ್ವವನ್ನು ನೀಡಿ ಮುಂದಾಳತ್ವವನ್ನು ವಹಿಸಿಕೊಂಡು ಕೋವಿಡ್ ಅನ್ನು ಹೊರದೋಡಿಸಬೇಕು ಅಂತೇಳಿ ಇಡೀ ದೇಶದಿಂದ ಮೊದಲನೇ ದಿವಸದಿಂದ ಯಾವ ರೀತಿ ಅವರು ಸಕ್ರಿಯವಾಗಿ ಪ್ರತಿಯೊಂದು ರಾಜ್ಯದ ಜೊತೆ ಸತತ ಸಂಪರ್ಕ ಇಟ್ಕೊಂಡು ಮಾರ್ಗದರ್ಶನ ಕೊಟ್ಟುಕೊಂಡು ಮಾಡಿದರು ಅದಕ್ಕೆ ಗೌರವಪೂರ್ವಕವಾಗಿ ನಾವು ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ನಿನ್ನೆ ಪ್ರಾರಂಭ ಮಾಡಿದ್ವಿ ಬಹುಶಃ ಯಾವ ದೇಶದಲ್ಲಿ ಕೂಡ ಒಂದೇ ದಿನದಲ್ಲಿ 2.5 ಕೋಟಿ 2.5 ಕೋಟಿಗಿಂತ ಹೆಚ್ಚು ಲಸಿಕೆ ಕೇವಲ 10 ಗಂಟೆಗಳ ಅವಧಿಯಲ್ಲಿ ಆಗಿದೆ ಅಂತಂದ್ರೆ ಅದು ನಿಜವಾಗಿಯೂ ಕೂಡ ಒಬ್ಬ ಭಾರತೀಯನಾಗಿ ಪ್ರತಿಯೊಬ್ಬ ಭಾರತೀಯನು ಕೂಡ ಹೆಮ್ಮೆ ಪಡುವಂತದ್ದು ನೆನ್ನೆ ದಿನ ನಾವು ಇಡೀ ದೇಶದಲ್ಲಿ ಲಸಿಕಾ ಮಹಾ ಅಭಿಯಾನವನ್ನು ಮಾನ್ಯ ಪ್ರಧಾನಮಂತ್ರಿಗಳ ಜನ್ಮದಿನದ